ಎಸ್ 9 ನ್ಯೂಸ್ ನ ಟಾಪ್ ನ್ಯೂಸ್ ಗೆ ಸ್ವಾಗತ ನಾನು ವೀರೇಶ್ ಈಗ ರಾಜ್ಯದ ಸಂಕ್ಷಿಪ್ತವಾದ ವರದಿಗಳನ್ನು ನೋಡೋಣ ಬನ್ನಿ ಬಿಜೆಪಿ ಗವರ್ನಮೆಂಟ್ ಗೆ ಇಕರಾಧಿಕಾರ ಯಡಿಯೂರಪ್ಪ ಸರ್ಕಾರಕ್ಕೆ ಇಕರಾಧಿಕಾರ ಅನಂತ ಕುಮಾರ್ ಹೆಗಡೆಗೆ ಇಕರಾಧಿಕಾರ ಬಸವನಗೌಡ ಹೆತ್ತಾಳಿಗೆ ಇಕರಾಧಿಕಾರ ನಾಲಾಯಕ್ ಸಿಟಿ ರವಿ ರಾಜೀನಾಮೆ ಕೊಡಲೇಬೇಕು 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 ನಾಲಾಯಕ್ ಸಿಟಿ ರವಿ ರಾಜೀನಾಮೆ ಕೊಡಲೇಬೇಕು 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 ಸರ್ಕಾರಕ್ಕೆ ಇಕರಾಧಿಕಾರ ಸಿಟಿ ರವಿಗೆ ಇಕರಾಧಿಕಾರ ನಾಲಾಯಕ್ ಸಿಟಿ ರವಿಗೆ ಸಂವಿಧಾನ ಬದಲಿಸುವ ಹೇಳಿಕೆ ನೀಡುವ ಮೂಲಕ ಸಚಿವ ಸಿಟಿ ರವಿ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಇವರು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವಕ್ಕೆ ಧಕ್ಕೆ ತರುತ್ತಿರುವುದನ್ನು ಖಂಡಿಸಿ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ವಿವಿಧ ದಲಿತ ಸಂಘಟನೆಗಳಿಂದ ಪ್ರತಿಭಟನೆಯನ್ನು ನಡೆಸಲಾಗಿದ್ದು ಇದೇ ಸಂದರ್ಭದಲ್ಲಿ ಅಥಣಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಸಚಿವ ಸಿಟಿ ರವಿ ಹಾಗೂ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಘೋಷಣೆ ಕೂಗಿದ ಪ್ರತಿಭಟನಾ ನಿರತರು ಸಂವಿಧಾನ ಬದಲಿಸುವ ಹೇಳಿಕೆ ನೀಡುತ್ತಿರುವ ಸಚಿವ ಸಿಟಿ ರವಿ ಮತ್ತು ಅನಂತ ಕುಮಾರ್ ಹೆಗಡೆ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಇವರು ಬಿಟ್ಟಿ ಪ್ರಚಾರಕ್ಕಾಗಿ ಹಾಗೂ ಶಾಂತಿ ಸೌಹಾರ್ದತೆ ಕದಡುವ ನಿಟ್ಟಿನಲ್ಲಿ ಬೇಕಾಬಿಟ್ಟಿ ಹೇಳಿಕೆ ನೀಡುತ್ತಿದ್ದು ಇದರಿಂದ ಸಮಾಜದಲ್ಲಿ ಭಾತೃತ್ವಕ್ಕೆ ತೊಂದರೆ ಉಂಟಾಗುತ್ತಿರುವುದರಿಂದ ಕೂಡಲೇ ಅವರ ಮೇಲೆ ದೇಶದ್ರೋಹದ ಕೇಸು ದಾಖಲಿಸುವಂತೆ ಆಗ್ರಹಿಸಿ ಅಥಣಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ಇವತ್ತೇನು ನಿನ್ನೆ ಕರ್ನಾಟಕದ ಜವಾಬ್ದಾರಿತ ಸಚಿವರಾದಂಥ ಸಿಟಿ ರವಿ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತಂದರೆ ಸಂವಿಧಾನವನ್ನು ಬರೆದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಸಂದರ್ಭದಲ್ಲಿ ಬಿಜೆಪಿ ಮತ್ತು ಸಂಘ ಪರಿವಾರದವರು ಪ್ರಬಲವಾಗಿರಲಿಲ್ಲ ಮತ್ತು ಕಾಂಗ್ರೆಸ್ನವರು ಅದನ್ನು ಒಪ್ಪಿಕೊಂಡಿದ್ದಾರೆ. ನಾವು ಒಪ್ಪಿಕೊಂಡಿಲ್ಲ ಅನ್ನುವಂಥಕ್ಕೆ ಸ್ಪಷ್ಟವಾದಂಥ ಅವರು ನಿರ್ಧಾರ ಕೊಟ್ಟಿದ್ದಾರೆ. ಏನು ಕಳೆದ ವರ್ಷ ದೆಹಲಿಯ ಜಂತರ್ ಮಂತರ್ನಲ್ಲಿ ಒಂದು ಸಂವಿಧಾನ ಪೀಠಕ್ಕೆ ಅಗೌರವ ತರಿ ಸಂವಿಧಾನವನ್ನು ಸುಡುವಂಥ ಯತ್ನ ಮಾಡಿದ್ರು. ಅವರಿಗೆ ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರ ಒಂದು ಆರ್ಡರ್ ಕೊಟ್ಟಿದೆ. ಅವರ ದೇಶ ವಿರೋಧಿ ಮತ್ತು ಅವ್ರನ್ನ ಗಡಿಪಾರು ಮಾಡಬೇಕಂತೇಳಿ ಈ ಯತ್ನಾಳ್ ಹಾಗೂ ಅನಂತಕುಮಾರ್ ಹೆಗಡೆ ಸಿ ಟಿ ರವಿ ಅವರನ್ನು ಈ ದೇಶದಿಂದ ಗಡಿಪಾರು ಮಾಡಿ ಅವರ ದೇಶ ವಿರೋಧಿ ಅಂತ ಹೇಳಿ ಅವರಿಗೆ ಪಟ್ಟ ಕಟ್ಟಿ ಅವರ ನಿಜವಾದ ಮಾನವೀಯತೆ ಏನಾದರೂ ಇದ್ರೆ ಅವರ ಸ್ಥಾನಕ್ಕೆ ರಾಜೀನಾಮೆ ಅವರ ಕೊಡಬೇಕು. ಇಲ್ಲದವಾದ್ರೆ ಇದೇ ರೀತಿ ನೀವು ಹೇಳಿಕೆ ಕೊಟ್ಟರೆ ಮುಂದಿನ ದಿನಮಾನಗಳಲ್ಲಿ ರಕ್ತಪಾತವಾಗುವುದು ಅನಿವಾರ್ಯ ಆಗುತ್ತೆ. ಬ್ಯೂರೋ ರಿಪೋರ್ಟ್ ಪ್ರಶಾಂತ್ ಹಿರೇಮನಿ ಎಸ್ 9 ಟಿವಿ ಅಥಣಿ. ಮಕ್ಕಳು ಮೊಬೈಲ್ಗಳನ್ನು ಆನ್ಲೈನ್ ಕ್ಲಾಸ್ಗೆ ಮಾತ್ರ ಬಳಕೆ ಮಾಡಿ ಎಂದು ಬಸವನ ಬಾಗೇವಾಡಿಯಲ್ಲಿ ಜಿಲ್ಲಾ ಎಸ್ಪಿ ಅನುಪಮಾ ಅಗರ್ವಾಲ್ ಹೇಳಿಕೆಯೊಂದನ್ನು ವ್ಯಕ್ತಪಡಿಸಿದ್ದಲ್ಲದೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಯುವ ಸಮುದಾಯವು ದಿನಗಳನ್ನು ಹೆಚ್ಚಾಗಿ ಮೊಬೈಲ್ಗಳಲ್ಲಿ ಕಳೆಯುತ್ತಿದೆ. ಇದರಿಂದ ಯುವಕರು ದೈಹಿಕ ಆರೋಗ್ಯ ಕಳೆದುಕೊಳ್ಳುತ್ತಿದ್ದು ಹಾಗಾಗಿ ಮೊಬೈಲ್ ಅವಶ್ಯಕತೆ ತಕ್ಕಂತೆ ಮಾತ್ರ ಬಳಕೆ ಮಾಡಿ ಎಂದು ಬಸವನ ಬಾಗೇವಾಡಿಯ ಜಿಲ್ಲಾ ಎಸ್ಪಿ ಅನುಪಮಾ ಅಗರ್ವಾಲ್ ಹಾಗೂ ಅಡಿಷನಲ್ ಎಸ್ಪಿ ಅರಸಿದ್ದಿ ಕಿವಿಮಾತೊಂದನ್ನ ಹೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಪೊಲೀಸ್ ಇಲಾಖೆ ಒಂದು ದೊಡ್ಡ ಕುಟುಂಬ ರೀತಿ. ಸೊ ಆ ಕುಟುಂಬದಲ್ಲಿ ಆನ್ಲಿ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಮಾತ್ರ ಇರೋದಿಲ್ಲ. ನಾವು ಮನೆಯಲ್ಲಿ ಮಕ್ಕಳು ಮತ್ತು ಲೇಡೀಸ್ ಯಾರೇ ಇರ್ತಾರೆ ಅವ್ರದ್ದು ಕೂಡ ನಮ್ಮನ್ನು ಒಂದು ದೊಡ್ಡ ಕುಟುಂಬದ ಪಾತ್ರ. ಮತ್ತು ಅವ್ರದ್ದು ನಾವು ಹೇಗೆ ಒಂದು ವೆಲ್ಬಿಂಗ್ ನೋಡ್ಕೋಬೇಕು ಅದು ನಮ್ಮ ಜವಾಬ್ದಾರಿ. ಈ ನಡುವಿನಲ್ಲಿ ಇವತ್ತು ಈ ಉದ್ಯಾನದ್ದು ಏನು ಇನಾಗ್ರೇಷನ್ ಆಗಿದೆ ಅದು ತುಂಬ ಶ್ಲಾಘನೀಯ ಕೇಳಿ. ಯಾಕೆಂದರೆ ನಾವೀಗ ಇತ್ತೀಚೆಗೆ ನೋಡ್ತಾ ಇದ್ದೀವಿ ಮಕ್ಕಳು ಸಾಮಾನ್ಯವಾಗಿ ಮೊಬೈಲ್ ಜೊತೆಗೆ ಜಾಸ್ತಿ ಬಿಸಿ ಇರ್ತಾರೆ ಮತ್ತು ಮನೆಯಲ್ಲಿ ಲೇಡೀಸ್ ಕೂಡ ಯಾರು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬಿಸಿ ಇರ್ತಾರೆ. ಅದಕ್ಕಾಗಿ ಅವ್ರಿಗೆ ಮನೆಯಿಂದ ಆಚೆ ತರೋದು ತುಂಬ ಇಷ್ಟ. ಯಾಕಂದರೆ ಫಿಸಿಕಲ್ ಹೆಲ್ತ್ ಹೆಂಗೆ ಇಂಪ್ರೂವ್ ಆಗ್ತದೆ, ನಾವು ಸಾಯಂಕಾಲ ವಾಕಿಂಗ್ಗೆ ಬರಬೇಕು ಅಥವಾ ಉದ್ಯಾನದಲ್ಲಿ ಫ್ರೆಂಡ್ ಜೊತೆಗೆ ಆಟ ಆಡಬೇಕು. ಯಾಕಂದರೆ ಆಟ ಆಡುವಾಗ ನಾವು ಒಂದು ಟೀಮ್ ಭಾವನೆ ಬರ್ತಾ ಇದೆ. ನಾವು ಪರಸ್ಪರ ಹೇಗೆ ವರ್ತನೆ ಮಾಡಬೇಕು, ಹೇಗೆ ಗೆಲ್ಲೋದು ಸೋಲೋದು ನಾವು ನಮ್ಮ ಲೈಫಲ್ಲಿ ಆತ್ಮಸಾಧನೆ ಮಾಡಬೇಕು. ಅದಕ್ಕಾಗಿ ಗೇಮ್ಸ್ ಫಿಸಿಕಲ್ ಗೇಮ್ಸ್ ಭಾಳ ಇಂಪಾರ್ಟೆಂಟ್. ಸೊ ಸೋಷಿಯಲ್ ಜೊತೆ ಅವರು ಏನು ಇವತ್ತು ಈ ಕೆಲಸ ಮಾಡಿದ್ದಾರೆ ಮತ್ತು ಅವ್ರ ಟೀಮ್ ಅವರು ಒಂದು ಪರಿಶ್ರಮ ತುಂಬ ಒಳ್ಳೆಯ ಒಂದು ಧ್ಯಾನ ಈಗ ಕಟ್ಟಿದ್ದಾರೆ. ತಮ್ಮೆಲ್ಲರಿಗೆ ಒಂದೇ ನಂದು ಮನವಿ, ಆದಷ್ಟು ನಾವು ಇದು ಮ್ಯಾಕ್ಸಿಮಮ್ ಪ್ರಮಾಣದಲ್ಲಿ ಇದನ್ನು ಬಳಕೆ ಮಾಡಬೇಕು. ಸಾಯಂಕಾಲ ಪ್ರತಿಯೊಬ್ಬರು ಕಡ್ಡಾಯವಾಗಿ ಇಲ್ಲಿ ಬಂದು ಪರಸ್ಪರ ಆಡಬೇಕು. ಮೊಬೈಲ್ ಓನ್ಲಿ ಮಕ್ಕಳಿಗೆ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಆನ್ಲೈನ್ ಕ್ಲಾಸ್ ಇದ್ದಾಗ ಮಾತ್ರ ಯೂಸ್ ಮಾಡಿ, ಬೇರೆ ಯಾವ ಟೈಮಲ್ಲಿ ಯೂಸ್ ಮಾಡಬೇಡಿ. ಇದು ಏನಿದೆ ಫ್ರೆಂಡ್ಸ್ ಜೊತೆಗೆ ಇಲ್ಲಿ ಆಡಬೇಕು. ಆ್ಯಂಡ್ ಅದೇ ರೀತಿ ನಮ್ಮ ಮನೆಯ ಲೇಡೀಸ್ಗಳು ಎಲ್ಲರೂ ಕೂಡ ಆದಷ್ಟು ಉದ್ಯಾನಕ್ಕೆ ಬಳಕೆ ಮಾಡಿದರೆ ಒಂದು ಬಾಗೇವಾಡಿ ಟೀಮ್ ಅವರು ಏನು ಅಪ್ರೋಚ್ ಮಾಡಿದ್ದಾರೆ ಅಲ್ಲಿ ಒಂದು ಕೂಡ
ಸಕ್ಸಸ್ಫುಲ್ ಆಗ್ತದೆ. ಇನ್ನು ಬಸವನ ಬಾಗೇವಾಡಿಯ ಪೊಲೀಸ್ ಠಾಣೆಯ ಬಳಿ ಉದ್ಯಾನವನ ಉದ್ಘಾಟಿಸಿ ಬಳಿಕ ಮಾತನಾಡಿದ ಅವರು, ಮಕ್ಕಳು ಲಾಕ್ಡೌನ್ ನಂತರದ ದಿನಗಳಲ್ಲಿ ಹೆಚ್ಚಾಗಿ ಮೊಬೈಲ್ಗೆ ಮಾರು ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ದಯಮಾಡಿ ಮಕ್ಕಳನ್ನ ಮೊಬೈಲ್ನಲ್ಲಿ ಆನ್ಲೈನ್ ಕೆಲಸಕ್ಕೆ ಮಾತ್ರ ಉಪಯೋಗಿಸಬೇಕೆಂದು ಹೇಳಿದ ಅವರು, ಅಲ್ಲದೆ ಪೊಲೀಸ್ ಇಲಾಖೆಯು ಒಂದು ಕುಟುಂಬ ಇದ್ದಂತೆ ಎಲ್ಲರ ಆರೋಗ್ಯ ತುಂಬಾ ಮುಖ್ಯವಾಗಿರುತ್ತದೆ. ಹಾಗಾಗಿ ಬಸವನ ಬಾಗೇವಾಡಿಯ ಪೊಲೀಸರ ಕುಟುಂಬದವರು ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮನವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಅಧಿಕಾರಿ ಡಿವೈಎಸ್ಪಿ ಶಾಂತವೀರ್ ಹಾಗೂ ಸಿಪಿಐ ಸೋಮಶೇಖರ್ ಜುಟ್ಟಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಸೆಪ್ಟೆಂಬರ್ 14ರಿಂದ ಅಕ್ಟೋಬರ್ 2ರವರೆಗೆ ಸೇವಾ ಸಪ್ತಾಹ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಮತ್ತು ಮಹಾತ್ಮ ಗಾಂಧೀಜಿಗೆ ಸಂಬಂಧಿಸಿದಂತೆ ವಿವಿಧ ಕಾರ್ಯಕ್ರಮ ಕರ್ನಾಟಕದಲ್ಲಿ ಆಯೋಜಿಸುವ ಕುರಿತು ಬೆಳಗಾವಿಯ ಬಿಜೆಪಿ ಕಚೇರಿಯಲ್ಲಿ ಮಾಧ್ಯಮಗಳಿಗೆ ಮಾಜಿ ಶಾಸಕ ಹಾಗೂ ಬೆಳಗಾವಿ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾದ ಸಂಜಯ್ ಪಾಟೀಲ್ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಗಿದ್ದು ಮಾಹಿತಿಯನ್ನು ಹರಿಬಿಡಲಾಗಿದೆ. ಸೆಪ್ಟೆಂಬರ್ 17 ವಿಶ್ವದ ಲೋಕಪ್ರಿಯ ನಾಯಕ ದೀನದಲಿತರ ಬಡವರ ರೈತರ ಕಲ್ಯಾಣಕ್ಕಾಗಿ ಕಟಿಬದ್ಧರಾಗಿ ಕೆಲಸವನ್ನ ನಿರ್ವಹಿಸುತ್ತಿರುವ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಜನ್ಮ ದಿನಾಚರಣೆ ಆಚರಿಸಿ ಅವರ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ಬಂದಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರ 70ನೇ ಜನ್ಮ ದಿನಾಚರಣೆ ಆಗಿರುವುದು ನಮಗೆಲ್ಲ ಸಂತೋಷದ ವಿಷಯ ಎಂದು ಬೆಳಗಾವಿ ಗ್ರಾಮೀಣ ಭಾಗದ ಮಾಜಿ ಶಾಸಕ ಸಂಜಯ್ ಪಾಟೀಲ್ ತಿಳಿಸಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ವಿಚಾರಧಾರೆ ಅದು ಜನರ ಮಟ್ಟ ತಲುಪಿಸುವಂಥ ಆ ಥರ ಒಂದು ಬೌದ್ಧಿಕ ಕಾರ್ಯಕ್ರಮಗಳು, ಸೋಷಿಯಲ್ ಡಿಸ್ಟೆನ್ಸ ಎಲ್ಲ ಏನೇನು ನಿಯಮಗಳು ಪಾಲನೆ ಮಾಡಿ ಒಂದು 50 ಜನರಿಗೆ 60 ಜನರಿಗೆ ಇಲ್ಲರ ವರ್ಚುವಲ್ ರ್ಯಾಲಿ ಮುಖಾಂತರ ಈ ಥರ ಕಾರ್ಯಕ್ರಮ ಮಾಡಿ ಮಹಾತ್ಮ ಗಾಂಧೀಜಿಯವರ ಜಯಂತಿ, ದೀನದಯಾಳ್ ಜಯಂತಿ ಉಪಾಧ್ಯಾಯವರ ಜಯಂತಿ ಕೂಡ ವರ್ಚುವಲ್ ರ್ಯಾಲಿ ಮುಖಾಂತರ ಆಗಲಿ, ಇಲ್ಲರ ಒಂದು 30ರಿಂದ 50 ಜನರಿಗೆ ಒಂದು ಹಾಲ್ನಲ್ಲಿ ಸೋಷಿಯಲ್ ಡಿಸ್ಟೆನ್ಸ್ ಪಾಲನೆ ಮಾಡಿ ಬೌದ್ಧಿಕ ಕಾರ್ಯಕ್ರಮ ಕೂಡ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. 25 ಸೆಪ್ಟೆಂಬರ್ಗೆ ದೀನದಯಾಳ್ ಉಪಾಧ್ಯಾಯವರ ಹುಟ್ಟಹಬ್ಬ ಮತ್ತು 2 ಅಕ್ಟೋಬರ್ಗೆ ಮಹಾತ್ಮ ಗಾಂಧೀಜಿಯವರು 25 ಸೆಪ್ಟೆಂಬರ್ದಿಂದ 2 ಅಕ್ಟೋಬರ್ ಮಟ್ಟ ಸೇವಾ ಸಪ್ತಾಹ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಆತ್ಮನಿರ್ಭರ್ ಭಾರತದ ಏನು ಒಂದು ಕಲ್ಪನೆ ಇದೆ ನರೇಂದ್ರ ಮೋದಿಯವ್ರದ್ದು, ಮತ್ತು ವೋಕಲ್ ಫಾರ್ ಲೋಕಲ್ ಈ ಎರಡೂ ಕಲ್ಪನೆ ಜನರ ಮಟ್ಟ ತಲುಪಿಸುವಂಥ ಅದ್ರ ಬಗ್ಗೆ ಮಾಹಿತಿ ಕೊಡುವಂಥ ಕಾರ್ಯಕ್ರಮ ನಾವು ಈ 14 ಸೆಪ್ಟೆಂಬರ್ದಿಂದ 2 ಅಕ್ಟೋಬರ್ ಮಟ್ಟ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಜನರ ಮಟ್ಟ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಪಕ್ಷಗಳಾಗಿ ಸಂಘಟನೆ ಮುಖಾಂತರ ಜನರ ಸೇವೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಅದ್ರ ಬಗ್ಗೆ ಜನರ ಮಟ್ಟ ಈ ಕೆಲಸ ತಿಳಿಸ್ಬೇಕಂತ ಮಾಧ್ಯಮ ಸ್ನೇಹಿತರದ ನಮಗೆ ಭಾಳ ದೊಡ್ಡ ಸಹಕಾರ ಮೊದಲಿಂದಲೇ ಇದೆ, ಮುಂದೂ ಇರ್ತಾರಂತ ಒಂದು ಭಾವನೆ ಇಲ್ಲ. ಅವ್ರ ಮುಖಾಂತರ ಈ ಜನರ ಮಟ್ಟ ಕಾರ್ಯಕ್ರಮ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರದ್ದು ಸಹಕಾರ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ವಿನಂತಿ ಮಾಡ್ತೇವೆ. ಇನ್ನು ಪ್ರತಿ ಮಂಡಲಗಳಲ್ಲಿ 70 ದಿವ್ಯಾಂಗ ವ್ಯಕ್ತಿಗಳಿಗೆ ಕೃತಕ ಅಂಗ ಜೋಡಣಾ ಉಪಕರಣಗಳನ್ನು ನೀಡುವುದು, 70 ಬಡ ಪುರುಷರ ಮತ್ತು ಮಹಿಳೆಯರಿಗೆ ಉಚಿತ ಕನ್ನಡಕಗಳನ್ನು ನೀಡುವುದು, COVID-19 ನಿಯಮಗಳನ್ನು ಪಾಲಿಸಿ ಪ್ರತಿ ಜಿಲ್ಲೆಯ 70 ಆಸ್ಪತ್ರೆ ಮತ್ತು ಬಡ ಕಾಲೋನಿಗಳಲ್ಲಿ ಹಣ್ಣು ಹಂಪಲುಗಳನ್ನು ವಿತರಿಸುವುದು ಸೇರಿದಂತೆ ಯುವ ಮೋರ್ಚಾದ ವತಿಯಿಂದ ರಾಜ್ಯದಲ್ಲಿ 70 ರಕ್ತದಾನ ಶಿಬಿರಗಳನ್ನು ಮಾಡುವುದು, ಪ್ರತಿ ಜಿಲ್ಲೆಗಳಲ್ಲಿ ಕನಿಷ್ಠ 1 ರಕ್ತದಾನ ಶಿಬಿರ ಆಯೋಜಿಸಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನೂ 10 ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮುಖಾಂತರ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬವನ್ನು ಆಚರಿಸಲಾಗುವುದು ಮತ್ತು ಮಹಾತ್ಮ ಗಾಂಧೀಜಿ ಮತ್ತು ಪಂಡಿತ್ ದೀನದಯಾಳ್ ಜಯಂತಿ ಆಚರಣೆಯನ್ನು ಸಹ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಬಿಜೆಪಿ ಕಾರ್ಯಕರ್ತರು ಕೂಡ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ನಾಗೇಶ್ ಕುಂಬಳಿ, S9 TV, ಬೆಳಗಾವಿ. ಗೋಕಾಕ್ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಸಭೆ ಕರೆಯಲಾಗಿತ್ತು. ಇದೇ ಸಂದರ್ಭದಲ್ಲಿ ನೂತನ ತಾಲೂಕು ಸಮಿತಿ ರಚನೆ ಮಾಡಲಾಗಿದ್ದು ಅಧ್ಯಕ್ಷರನ್ನಾಗಿ ಮಂಜುನಾಥ್ ಪೂಜಾರಿ, ಉಪಾಧ್ಯಕ್ಷರನ್ನಾಗಿ ಮಾರುತಿ ಬಿ ನಾಯಕ್ ಮತ್ತು ಕಾರ್ಯಾಧ್ಯಕ್ಷ ಯಲ್ಲಪ್ಪ ತಿಗಡಿ ಸೇರಿದಂತೆ ಕಾರ್ಯದರ್ಶಿಗಳಾದ ಸಿದ್ದರಾಮ್ ಪೂಜಾರಿ, ಅಮರ್ ಮಡಿವಾಳರ್, ಲಗಮಣ್ಣ ಕರಿಗಾರ್ ಸೇರಿದಂತೆ ಹಸಿರು ಸೇನೆಯ ಅಧ್ಯಕ್ಷ ಸಿದ್ದಲಿಂಗ ಪೂಜಾರಿ ಅವರನ್ನ ರಾಜ್ಯ ಸಂಚಾಲಕರು ಗಣಪತಿ ಇಳಗೇರ್ ಮತ್ತು ರಾಜ್ಯ ಕಾರ್ಯದರ್ಶಿ ಭೀಮ್ಸಿ ಗಡಾದಿ ಸೇರಿದಂತೆ ಜಿಲ್ಲಾ ಮುಖಂಡರಾದ ಗೋಪಾಲ್ ಕೂಕನೂರ್, ಬರ್ಮುಖ್ ಕೆಮಲಾಪುರ್ ಅವರ ನೇತೃತ್ವದಲ್ಲಿ ಆಯ್ಕೆಯನ್ನು ಮಾಡಲಾಗಿದ್ದು, ಇದೇ ಸಮಯದಲ್ಲಿ ಜಿಲ್ಲಾಧ್ಯಕ್ಷ ಸತ್ಯಪ್ಪ ಮಲ್ಲಾಪುರ್ ಅವರು ನಾಳೆ ದಿನಾಂಕ 21/9/2020 ಬೆಂಗಳೂರಿನಲ್ಲಿ ಅಹೋರಾತ್ರಿ ಸತ್ಯಾಗ್ರಹಕ್ಕೆ ಜಿಲ್ಲೆಯಿಂದ ಸಾವಿರಾರು ಜನ ರೈತರು ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದ್ದಾರೆ. ತಾಲೂಕು ಸಭೆ ಕರೆದ ಉದ್ದೇಶ
ಬರುವ 21ರ ಅಧಿವೇಶನ ವಿಧಾನಸೌಧೆಯ ಅಹೋರಾತ್ರಿ ಧರಣಿ ಹಾಗೂ ಮುತ್ತಿ ಕಾರ್ಯಕ್ರಮ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಸಂಚಾಲಕರಾದ ಕೋಡಿಹಳ್ಳಿ ರಾಜ್ಯ ಅಧ್ಯಕ್ಷರಾದ ಕೋಡಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಇವತ್ತು ಏನು ಸಭೆ ಕರೆದು ಬರುವ ಒಂದು 20ರಕ್ಕೆ ನಾವು ಸಾವಿರಾರು ಸಂಖ್ಯೆಯಲ್ಲಿ ಜನ ಇವತ್ತು ಬೆಳಗಾವಿ ಜಿಲ್ಲೆಗೂ ಧಾರವಾಡ ಇರ್ಬೋದು ಬಾಗಲಕೋಟೆ ಇರ್ಬೋದು ಎಲ್ಲ ಜಿಲ್ಲೆಯಿಂದ ನಾವು ಇವತ್ತು ರಾಜ್ಯದ ಲೀಡರಾಗಿ ಸಂಚಾಲಕರಾಗಿ ಕರೆ ಕೊಟ್ಟರು. ಅದಕ್ಕೆ ಆ ಉದ್ದೇಶ ಇವತ್ತು ಸಭೆ ಕರೆದು ಅದೇ ರೀತಿಯಾಗಿ ಕೃಷಿ ಮಂತ್ರಿಯವರು ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಉಡಾಪಿ ಒಂದು ಉತ್ತರವನ್ನು ಕೊಟ್ಟಾನು. ಅತಿ ಹಗುರವಾಗಿ ಮಾತಾಡಿದಂಥ ಇವತ್ತು ಕೃಷಿ ಮಂತ್ರಿಗೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಧಿಕ್ಕಾರ ಹೇಳೋಕ್ಕೆ ನಾವು ಬಯಸ್ತೇವೆ. ಯಾಕಪ್ಪ ಅಂದ್ರೆ ಅಂಥ ಒಬ್ಬ ಕ್ಯಾಬಿನೆಟ್ ಮಂತ್ರಿ ರೈತ ಕುಲಕ್ಕೆ ಯೋಗ್ಯ ಅಲ್ಲ. ಯಾಕಪ್ಪ ಅಂದ್ರೆ ಹಗಲೆಲ್ಲರೂ ರೈತರ ಏಳಿಗೆಗಾಗಿ ಹೋರಾಡ್ತಕ್ಕಂಥ ಒಬ್ಬ ರಾಜ್ಯದ ನಾಯಕನಿಗೆ ಈಗ ಹೇಳನಕಾರಿ ಒಂದು ಭಾಷೆ ಮಾಡಿದನು. ಅದನ್ನು ಖಂಡನೆ ಮಾಡ್ತೇವೆ. ಬರುವ ದಿನಗಳಲ್ಲಿ ಅವಾಗ ಜಿಲ್ಲೆಯಾದಂಥ ಉತ್ತರ ಕನ್ನಡದಂಥ ಉಗ್ರವಾದ ಹೋರಾಟ ಮಾಡ್ತು. ಅದೇ ಸಂದರ್ಭದಲ್ಲಿ ನಾವು ಈಗ ನಮಗೇನು ನೆರೆ ಪೀಡಿತರಿಗೆ ಇನ್ನೂವರೆಗೂ ಒಂದು ಮನವಿ ಆಗಿಲ್ಲ, ಆನಂತರ ಚೆಕ್ ಬರುವಂಥ ಚೆಕ್ಕು ಬಂದಿಲ್ಲ, ಎರಡು ಸರಿ ನದಿ ಬಂದು ಹೋದ್ರೂ ರೈತರು ಇನ್ನೂ ಗೋಳಾಟದಲ್ಲಿದ್ದಾರೆ, ಬೀದಿ ಪಲ್ಲೆಗಾರ. ಅಂಥದ್ದೆಲ್ಲ ಶೀಘ್ರವಾಗಿ ಅದನ್ನು ಪರಿಶೀಲನೆ ಮಾಡಿ ಕಿಶಿಂದ ರೈತರಿಗೆ ಒಂದು ನ್ಯಾಯ ಕೊಡಿಸುವಂಥ ಕೆಲಸ ಇವತ್ತು ಮಾನ್ಯ ಯಡಿಯೂರಪ್ಪರು ಮಾಡಬೇಕು. ಅದೇ ದಿಶೆಯಲ್ಲಿ ನಮ್ಮ ಇವತ್ತೇನು ನಾವು ಹೋರಾಟದ ಹೆಜ್ಜೆ ಇಟ್ಟು ಅದಕ್ಕೆ ಬೆಳಗಾವಿಯಿಂದ ನಾವು ಟ್ರೈನ್ ಮುಖಾಂತರ ವೆಹಿಕಲ್ ಮುಖಾಂತರ ಇವತ್ತು ಜಿಲ್ಲೆಯ ಮೂಲೆ ಮೂಲೆಯಿಂದ ರಾಜ್ಯಕ್ಕೆ ಹೋಗುವಂಥ ರೈತ ಸಂಘಟನೆ ಕೆಲಸ ಮಾಡ್ತೈತಿ. ಅದಕ್ಕಾಗಿ ಅದೇ ಒಂದು ಶುಭ ವೇಳೆಯಲ್ಲಿ ಇವತ್ತು ಗೋಕಾಕ ತಾಲೂಕಲ್ಲಿ ಅತಿ ಹೆಚ್ಚಾದ ಒಂದು ರೈತ ಸಂಘಟನೆ ಇವತ್ತು ನಮ್ಮ ತಾಲೂಕಿನಲ್ಲಿ. ಅದೇ ಒಂದು ತಾಲೂಕಿನ ಒಂದು ಅಭಿವೃದ್ಧಿಗೋಸ್ಕರ ತಾಲೂಕಿನ ರೈತರ ಏಳಿಗೆಗೋಸ್ಕರ ಇವತ್ತು ಏನು ನಾವು ಮಾಡಿದ್ವಪ್ಪ ಅಂತಂದ್ರೆ ಗೋಕಾಕ ತಾಲೂಕಿನ ಮತಕ್ಷೇತ್ರದ ಹೊಸ ನಾಯಕನ ಹುಟ್ಟಾಕಿದ್ವು ರೈತ ಸಂಘಟನೆಯಿಂದ. ಯಾಕಪ್ಪ ಅಂದರೆ ಇವತ್ತು ಏನಾಗತ್ತೈತೆ ಅಂದರೆ ಎಲ್ಲ ಒಂದು 108 ಹಳ್ಳಿಗೆ ಒಬ್ಬರು ಓಡಾಡೋದು ಸರಿಯಲ್ಲ ಅಂತೇಳಿ ಕೇಸಿಂದ ಇವತ್ತು ನಮ್ಮ ಮತಕ್ಷೇತ್ರ ಗೋಕಾಕ ಮತಕ್ಷೇತ್ರದ ಒಬ್ಬ ಯುವ ನಾಯಕನ ಮಂಜು ಗದಾಡಿ ಅವ್ರನ್ನ ಅದನ್ನು ಕಟ್ ಮಾಡಿ ಸಂಘಟನೆ ಹೆಚ್ಚಾದ ಕಾರಕ್ಕಾಗಿ ನಾವೆಲ್ಲ ಒಂದು ರೈತರ ಅಭಿವೃದ್ಧಿಗಾಗಿ ಕ್ಷೇತ್ರ ಮತ್ತು ನಮ್ಮ ತಾಲೂಕದಾಗ ಏನಪ್ಪ ಅಂತಂದ್ರೆ ಅತಿಯಾದ ಒಂದು ಸಂಘಟನೆ ಬಲಿಷ್ಠವಾದ ಸಂಘಟನೆ ಇದೆ ರಾಜ್ಯದಾಗ. ಒಂದು ನಾವು ಒಂದು ಇವತ್ತು ಏನಾರ ನೋಡ್ತಾರಪ್ಪ ಅಂದ್ರೆ ಗೋಕಾಕದಾಗ ರಾಜ್ಯ ಲೀಡರ್ ಇರ್ಬೋದು, ತಾಲೂಕು ಲೀಡರ್ ಇರ್ಬೋದು, ಜಿಲ್ಲಾ ಲೀಡರ್ ಇರ್ಬೋದು, ಎಲ್ಲ ಇಲ್ಲೇ ಅದು. ಅದಕ್ಕಾಗಿ ನಮ್ಮ ಸಂಘಟನೆಗೆ ಸ್ವಲ್ಪ ಇನ್ನಟ್ಟು ಹೆಚ್ಚು ಹೋಗಿ ಬಲ ಕೊಡುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗೈತಿ. ಅದಕ್ಕಾಗಿ ಒಬ್ಬ ನಮ್ಮ ಯುವ ನಾಯಕನ ನಮ್ಮ ಮಂಜು ಪೂಜಾರಿನ ಗೋಕಾಕ ಮತಕ್ಷೇತ್ರದ ಅಧ್ಯಕ್ಷನಾಗಿ ಇವತ್ತು ನಾವೆಲ್ಲರೂ ಒಮ್ಮತದಿಂದ ಘೋಷಣೆ ಮಾಡಿ ಅವಾಗ ಇನ್ನಷ್ಟು ಹೆಚ್ಚಿನ ನಮ್ಮ ಬಲ ತುಂಬಿದ್ವು. ಯಾಕಪ್ಪ ಅಂದ್ರೆ ಸಂಘಟನೆ ಮಾಡಲಿಕ್ಕೆ ಅಂಥ ನಾಯಕರು ನಮ್ಮ ಸಂಘಟನೆಗೆ ಅವಶ್ಯ ಐತಿ. ಅದಕ್ಕಾಗಿ ಅಂಥ ಯುವಕನನ್ನು ಇವತ್ತು ನಾವು ತಯಾರು ಮಾಡಿದ್ವು. ಒಂದು ಬರುವ ದಿನಗಳಲ್ಲಿ ಯಾವುದೇ ನಮ್ಮ ತಾಲೂಕಿಗೆ ಕೊಂದು ಕರ್ತೆ ಆದಲ್ಲಿ ನಾವೆಲ್ಲರೂ ಕೂಡಿ ಒಕ್ಕಟ್ಟಾಗಿ ಹೋರಾಟ ಮಾಡುವಾಗ ನಾವು ಸದಾ ರೈತ ಸಂಘಟನೆ ಸಿದ್ಧ. ಅದೇ ರೀತಿಯಾಗಿ ಈ ಕೃಷಿ ಮಂತ್ರಿಗೆ ರೈತ ಸಂಘಟನೆ ಮತ್ತೊಮ್ಮೆ ಧಿಕ್ಕಾರ ಹಾಕಕ್ಕೆ ನಾವು ಮುಂದಿನ ದಿನಗಳಲ್ಲಿ ಬೆಳಗಾವಿ ಬೆಂಗಳೂರಿಗೆ ಹೋಗ್ತಾ ಇದ್ದೇವೆ ಅಂತೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ರಾಜ್ಯಾಧ್ಯಕ್ಷರು ಹೇಳಿ ಪಿಚಾರ್ತಿಗೆ ಮನುಷ್ಯ ಇವಾಗ ನಾವು ಕೃಷಿ ಮಾಡೋದು ನಮಗೆ ಅವಾಗೇನು ಅಂತ ಹೇಳಿ ಹೇಳಿದ್ದಕ್ಕೆ ಅವ್ರ ಬದಲಾಗಿ ಏನು ಕೆಟ್ಟ ಶಬ್ದ ಮಾತಾಡ್ಯಾರಲ್ಲ ನಮ್ಮ ಕೃಷಿ ಮಂತ್ರಿ ಅದನ್ನು ಹಿಂದೆ ತಕ್ಕೋಬೇಕು. ಇಲ್ಲ ಅಂದರೆ ನಮ್ಮ ಜಿಲ್ಲಾದಾಗ ಎಲ್ಲಿ ಕಾಣ್ತಾರಲ್ಲ ಅವ್ರು ಕಪ್ಪು ಪಟ್ಟಿ ತರಿಸುವಂಥ ಕೆಲಸ, ಅದ್ರ ಜೊತೆಯಾಗೇನೆ ಅವನ ಗಾಡಿ ಗೇರವ ಮಾಡುವಂಥ ಕೆಲಸ ಮಾಡ್ತೀವಿ ನಾವು. ಅವಾಗೇನಾರ ರೈತರ ಮೇಲೆ ಕಾಜಿ ಇದ್ದಿದ್ರೆ 2019ರಿಂದ ಬೆಳೆದಂಡಿ ಎಲ್ಲ ಮುಳುಗಡೆ ಆಗ್ಯಾವ, ಇನ್ನೂ ಪರಿಹಾರಿಲ್ಲ. ಇವು ಕೃಷಿ ಮಂತ್ರಿ ಅನ್ಬೇಕು ಮಾತೇನು ಅನ್ಬೇಕು. ಇವತ್ತು 2020ರಾಗೂ ಮುಳುಗಡೆ ಆಗ್ಯಾವ. ಅದ್ರ ಜೊತೆಗೇನ ಹಿರಿಯ ಗೊಬ್ಬರಕ್ಕಾಗಿ ರೇಷನ್ ಅಂಗಡಿಗೆ ಹೆಂಗೆ ನಂಬರ್ ಹಚ್ತಾರಲ್ಲ, ಒಬ್ಬ ರೈತಿಗೆ 2.5 ಚೀಲ ಒಂದೊಂದು ಚೀಲ ಕೊಟ್ಟರೆ ಸಂಬಳ ಮಾಡುವಂಥ ಕೆಲಸಗಾಯ್ತು. ಅವ್ರಿಗೆ ತಕ್ಷಣಕ್ಕೆ ಹಿರಿಯ ಗೊಬ್ಬರ ಕೊಡುವಂಥ ಕೆಲಸ ಆಗಿರ್ಬೇಕು. ಅದಕ್ಕಾಗೇನ ಅವ್ನು ಪಿಚ್ಚರ್ ತೆಗಿ ಮನುಷ್ಯ, ಆ ಪಿಚ್ಚರ್ದು ಒಂದೇ ಗೊತ್ತು, ರೈತರ ಬಗ್ಗೆ ಅವ್ನು ಕಾಜಿ ಇಲ್ಲ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಒಂದಾದರೂ ನಾವಾದರೂ ಹೇಳ್ತೀವಿ. ಅವನಲ್ಲಿ ಏನಾರು ರೈತರ ಮೇಲೆ ಕಾಜಿ ಇದ್ದಿದ್ರೆ, ಅವನೇನಾರು ರೈತರ ಪರ ಕೆಲಸ ಮಾಡುವಂಥ ಮಂತ್ರಿ ಇದ್ದಿದ್ರೆ ಇಡೀ ನಮ್ಮ ಜಿಲ್ಲಾಕನೇ ಹಿರಿಯ ಗೊಬ್ಬರ ಸಾಕಾಗ ಮಟ್ಟ ಕೊಟ್ಟ ನಾವು ಕೃಷಿ ಮಂತ್ರಿ ಅಂತ ಹೇಳಕ್ಕೆ ಅವನು ವಿಚಾರವಂತಾಗಬೇಕಾಗಿ. ಹಿರಿಯ ಗೊಬ್ಬರ ಇಲ್ಲ, ಏನೂ ಇಲ್ಲ. ಅದ್ರ ಬದಲಾಗ ನಾವು ಮಂತ್ರಿ ನಾ ಜನರ ಪರ ಕೆಲಸ ಮಾಡ್ತಂತ ಹೇಳ್ತಾನಲ್ಲ, ಅವನ ಆಲಾಯ್ಕೆ ಮಂತ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು 1000 ಸಂಖ್ಯೆಯಲ್ಲಿ ಎಲ್ಲ ರೈತರಲ್ಲಿ ಮನವಿ ಮಾಡ್ಕೊಂಡು ನಮ್ಮ ಬೆಳಗಾವಿ ಜಿಲ್ಲಾದಿಂದ 1000 ಸಂಖ್ಯೆಯಲ್ಲಿ ಹೇಳ್ರಿ, ಮೂಲಿ ಮೂಲಿಂದ್ರೆ ಯಾವ ರೈಲ್ವೆ ಇರ್ಬೋದು, ಕುರಿಸೇರ್ ಇರ್ಬೋದು, ಬಸ್ ಮಾಡ್ಕೊಂಡಿರ್ಬೋದು, ಹೆಂಗಾರ ಮಾಡಿ ವಿಧಾನಸೌಧ 21 ತಾರೀಕು ಏನು ಅಧಿವೇಶನ ಚಾಲು ಹಾಕೋದಿಲ್ಲ, ಅಧಿವೇಶನಕ್ಕೆ ಮುತ್ತಿಗೆ ಹಾಕಕ್ಕೆ 1000 ಸಂಖ್ಯೆಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾದಿಂದ ಹೋಗ್ತೀವಿ ಹೇಳಕ್ಕೆ ಇಷ್ಟಪಡ್ತೀನಿ. ಬ್ಯೂರೋ ರಿಪೋರ್ಟ್, ಉಮೇಶ್ ನಂದಗಾಂವ್, S9 TV, ಗೋಕಾಕ್.
ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಸಾರ್ವಜನಿಕ ತಾಲೂಕಾ ಆಸ್ಪತ್ರೆ ಆವರಣದಲ್ಲಿ ಇಂದು ತಾಲೂಕು ಆಡಳಿತ ತಾಲೂಕಾ ಪಂಚಾಯತ್ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಪೋಷಣೆ ಅಭಿಯಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ರವಿ ಬಂಗಾರಪ್ಪನವರ್ ಚಾಲನೆಯನ್ನು ನೀಡಿದ್ದು ಚಾಲನೆ ಪಡೆದ ಬಳಿಕ ಜಾಗೃತಿ ಜಾಥಾ ಅಥಣಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಕ್ಕಳು ಸೇರಿದಂತೆ ಎಲ್ಲರೂ ಪೌಷ್ಟಿಕ ಆಹಾರ ಸೇವಿಸುವುದರ ಜೊತೆಗೆ ತಮ್ಮ ಆರೋಗ್ಯ ಕಾಪಾಡಿಕೊಳ್ಳುವಂತೆ ಧ್ವನಿವರ್ಧಕದ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಅಥಣಿಯ ಸಿಡಿಪಿಒ ಅಶೋಕ್ ಕಾಂಬಳೆ, ಅಥಣಿ ಆರೋಗ್ಯ ಇಲಾಖೆಯ ವೈದ್ಯರಾದ ದಬಾಡೆ, ಅಂಗನವಾಡಿ ಕಾರ್ಯಕರ್ತೆ ರಾಜಶ್ರೀ ಗಸ್ತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಪ್ರಶಾಂತ್ ಹಿರೇಮನಿ, S9 TV, ಅಥಣಿ. ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ನೌಕರರ ಒಕ್ಕೂಟದಿಂದ ವಾಲ್ಮೀಕಿ ಸಮುದಾಯದಿಂದ ಮ್ಯಾನೇಜ್ಮೆಂಟ್ ಅಡಿಯಲ್ಲಿ ಉನ್ನತ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ನೀಡುವಂತೆ ಆಗ್ರಹಿಸಲಾಗಿದೆ. ಕಡಿಮೆ ಆದಾಯ ಹೊಂದಿದ ಬಡತನದಿಂದ ಕೂಡಿದ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ನೀಡುವುದನ್ನ ಈ ವರ್ಷದಿಂದ ರದ್ದುಪಡಿಸಿರುವುದನ್ನ ಖಂಡಿಸಿ ಬೆಳಗಾವಿ ಜಿಲ್ಲಾಧಿಕಾರಿಗಳ ಮೂಲಕ ಮನವಿಯನ್ನ ಸಲ್ಲಿಸಲಾಗಿದ್ದು, ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತು ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಸಮಾಜ ಸಚಿವರಿಗೆ ಮತ್ತು ಮನವಿಯನ್ನ ಸಲ್ಲಿಸುವುದರ ಮೂಲಕ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ವಾಲ್ಮೀಕಿ ಸಮುದಾಯದ ಮ್ಯಾನೇಜ್ಮೆಂಟ್ ಕೋಟಾದ ಉನ್ನತ ಶಿಕ್ಷಣ MA/MCOM ಮತ್ತು MSc, BED, PhD, BE ಪಡೆಯುತ್ತಿರುವ ಬಡತನ ಕಡಿಮೆ ಆದಾಯ ಹೊಂದಿದ ಮಧ್ಯಮ ವರ್ಗದ ವಿದ್ಯಾರ್ಥಿಗಳ ಶಿಷ್ಯವೇತನವನ್ನ ಇದೇ ವರ್ಷದಿಂದ ರದ್ದುಪಡಿಸಿದ್ದಾರೆ. ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ನೌಕರರ ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪ್ರೊಫೆಸರ್ SS ಮೋಹನವರ್ ಮಾತನಾಡಿ, ಶಿಷ್ಯವೇತನ ನಂಬಿ ಉನ್ನತ ಶಿಕ್ಷಣ ಪಡೆಯುತ್ತಿರುವ ರಾಜ್ಯದ ವಾಲ್ಮೀಕಿ ಸಮುದಾಯದ ವಿದ್ಯಾರ್ಥಿಗಳ ಜೀವನ ಬಹಳಷ್ಟು ಕಷ್ಟಕರವಾಗಿದೆ ಎಂದು ತಿಳಿಸಿದ್ದಾರೆ. ಕರ್ನಾಟಕ ಸರ್ಕಾರ ಏನ್ ಮಾಡಿದೆಪ್ಪ ಅಂದ್ರೆ, ಶಿಷ್ಯ ವೇತನವನ್ನ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಶಿಷ್ಯ ವೇತನವನ್ನು ಕೊಡೋದನ್ನ ರದ್ದು ಮಾಡಿದೆ. ಹೀಗಾಗಿ ಇವತ್ತಿನ ದಿವಸ ನಾವು ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ನೌಕರ ಒಕ್ಕೂಟ, ಆಮೇಲೆ ಯುವ ಘಟಕ, ಜೊತೆಗೆ ಮಹಿಳಾ ಒಕ್ಕೂಟ, ನಿವೃತ್ತರ ಘಟಕ, ಎಲ್ಲಾ ಒಕ್ಕೂಟ ಒಳಗೊಂಡು ಇವತ್ತು ನಾವು ಕರ್ನಾಟಕ ಸರ್ಕಾರಕ್ಕೆ DC ಮುಖಾಂತರ ಇವತ್ತು ನಾವೇನು ಮಾಡ್ತಾಯಿದೀವಿ ಅಂದ್ರೆ ಮನವಿಯನ್ನು ಸಲ್ಲಿಸಿದೀವಿ. ಕಾರಣ ಇಷ್ಟೇ, ಮ್ಯಾನೇಜ್ಮೆಂಟ್ನಲ್ಲಿ ಓದತಕ್ಕಂಥ ಎಸ್ಟಿ ಸಮುದಾಯ ಅಂದರೆ ವಾಲ್ಮೀಕಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಸರ್ಕಾರ ಏನು ಮಾಡಿದೆಯಪ್ಪ ಅಂದರೆ, ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಧ್ಯಯನ ಮಾಡ್ತಕ್ಕಂಥ BE, BED ಮತ್ತು PhD ಪಡ್ತಕ್ಕಂಥ ಉನ್ನತ ಶಿಕ್ಷಣವನ್ನು ಪಡ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಶಿಷ್ಯನ ವೇತನವನ್ನು ಏನು ಮಾಡಿದೆ ಅಂದರೆ ರದ್ದು ಮಾಡಿದೆ. ಹೀಗಾಗಿ ನಾವೇನು ಮಾಡ್ತಾ ಇದ್ದೇವೆ ಅಂದರೆ, ನಮ್ಮ ಒಂದು ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ನೌಕರ ಒಕ್ಕೂಟದ ಪರವಾಗಿ ನಾವು ಏನು ಮಾಡ್ತೀವಿ ಅಂದರೆ, ನಾವು ಇಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ ಮನವಿಯನ್ನು ಸಲ್ಲಿಸೋದ್ರ ಮುಖಾಂತರ. ಯಾಕಂದರೆ ಅದು ಶಿಷ್ಯ ವೇತನವನ್ನು ರದ್ದು ಮಾಡೋದ್ರ ಬದಲಾಗಿ ನಾವು ಕೊರೋನಾ ಸಂಕಟ ಸಮಯದಲ್ಲಿ, ಕೊರೋನಾದ ಒಂದು ಸಂಕಟ ಸಮಯದಲ್ಲಿ ಈ ಉನ್ನತ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಬಡ ವಿದ್ಯಾರ್ಥಿಗಳು, ST ಸಮುದಾಯದ ವಿದ್ಯಾರ್ಥಿಗಳಿಗೆ ಸರ್ಕಾರದವರು ಏನು ಮಾಡಬೇಕಪ್ಪ ಅಂದರೆ, ಆ ಶಿಷ್ಯ ವೇತನವನ್ನು ಬಿಡುಗಡೆ ಮಾಡಬೇಕಂತ ನಾನು ಏನ್ ಮಾಡ್ತೀನಿ ಅಂದ್ರೆ ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ನೌಕರ ಒಕ್ಕೂಟದ ಪರವಾಗಿ ಕೇಳ್ಕೊತೀನಿ. ಇದೇ ಸಂದರ್ಭದಲ್ಲಿ ಕರ್ನಾಟಕ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ನೌಕರರ ಒಕ್ಕೂಟದ ರಾಜ್ಯ ಗೌರವ ಅಧ್ಯಕ್ಷರಾದ ಸಿದ್ದರಾಯಿ ಶಿಗಿಹಳ್ಳಿ, ವಾಲ್ಮೀಕಿ ನೌಕರರ ಒಕ್ಕೂಟದ ಕಾರ್ಯಕಾರಿ ಮಂಡಳಿಯ ಸದಸ್ಯ ಅಂಜನ್ ಕುಮಾರ್ ಗಂಡಗುದರೆ ಸೇರಿದಂತೆ ಯುವ ಘಟಕದ ರಾಜ್ಯಾಧ್ಯಕ್ಷ ಮಹೇಶ ಶಿಗಿಹಳ್ಳಿ ಕೂಡ ಇದೇ ವೇಳೆ ಭಾಗಿಯಾಗಿದ್ದರು. ಬ್ಯೂರೋ ರಿಪೋರ್ಟ್, ನಾಗೇಶ್ ಕುಂಬಳಿ, S9 TV, ಬೆಳಗಾವಿ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಮುತ್ನಾಳ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯ ವತಿಯಿಂದ ಸುಮಾರು 15 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಗ್ರಾಮೀಣ ಭಾಗದ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣದ ಕಾಮಗಾರಿಗಳಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅನುಪಸ್ಥಿತಿಯಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ CC ಪಾಟೀಲ್, ಬಸನಗೌಡ ಪಾಟೀಲ್ ಸೇರಿದಂತೆ ಇನ್ನಿತರರು ಇದೇ ವೇಳೆ ಚಾಲನೆಯನ್ನ ನೀಡಿದ್ದು, ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು ಸೇರಿದಂತೆ ರುದ್ರಗೌಡ ಹುಬ್ಬಳ್ಳಿ, ರಾಯಪ್ಪ ಅರಳಿಕಟ್ಟಿ ಇನ್ನಿತರರು ಇದೇ ವೇಳೆ ಪಾಲ್ಗೊಂಡಿದ್ದರು. ಬ್ಯೂರೋ ರಿಪೋರ್ಟ್, ಮಾರುತಿ ಸಾರಾವಾರಿ, S9 TV, ಕುಕ್ಕಡೋಳಿ. ರಾಮದುರ್ಗ ತಾಲೂಕಿನ ಕುಳ್ಳೂರು ಗ್ರಾಮದ ಹೊಲಗಳಲ್ಲಿ ವಾಸಿಸುವ ಜನರಿಗೆ ಸಂಚರಿಸುವ ರಸ್ತೆಯ ಅವ್ಯವಸ್ಥೆ ನೋಡುವವರು ಯಾರೂ ಇಲ್ಲ, ಇಲ್ಲಿನ ಕುಡಿಯುವ ನೀರಿನ ಸಮಸ್ಯೆ ಕೇಳುವವರು ಕೂಡ ಯಾರೂ ಇಲ್ಲ. ಈ ರೀತಿ ಸೇರಿದಂತೆ 10 ಹಲವಾರು ರೀತಿಯ ಕೆಸರು ತುಂಬಿದ ರಸ್ತೆ, ಹೀಗೆ ಹಲವು ಸಮಸ್ಯೆಗಳ ಸರಮಾಲೆಯಾಗಿ ಆಗಿರುವ
ರಾಮದುರ್ಗ ತಾಲೂಕಿನ ಕೊಳ್ಳೂರು ಗ್ರಾಮ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿ ಗ್ರಾಮಸ್ಥರ ನರಕ ಯಾತನೆ ಬಗ್ಗೆ ಮಾಧ್ಯಮದಲ್ಲಿ ವರದಿಯನ್ನ ಪ್ರಸಾರ ಮಾಡಲಾಗಿತ್ತು. ಇದನ್ನ ಗಮನಿಸಿದ ಕೂಡಲೇ ರಾಮದುರ್ಗ ತಾಲೂಕಾ ಅಧಿಕಾರಿಗಳ ತಂಡ ಇಂದು ಕೊಳ್ಳೂರು ಗ್ರಾಮಕ್ಕೆ ಭೇಟಿ ನೀಡಿ ಇಲ್ಲಿಯ ಸಮಸ್ಯೆಯನ್ನ ಪರಿಶೀಲಿಸಿದ್ದಾರೆ. ಅಷ್ಟಕ್ಕೂ ಎಸ್9 ಟಿವಿಯ ವರದಿಯನ್ನ ನೋಡುತ್ತಿದ್ದಂತೆ ಅಧಿಕಾರಿಗಳು ಅಲರ್ಟ್ ಆಗಿ ಉದುಪುಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕೊಳ್ಳೂರು ಗ್ರಾಮದಿಂದ ಹೊಸಕೋಟೆ ಗ್ರಾಮಕ್ಕೆ ಹೋಗುವ ಗುಂಡದ ದಾರಿ ಸರಿಸುಮಾರು 3 ಕಿಲೋಮೀಟರ್ ನಷ್ಟು ದಾರಿ ಸಂಪೂರ್ಣವಾಗಿ ಕೆಸರುಮಯವಾಗಿದ್ದು ಇಲ್ಲಿ ಸುಮಾರು 40 ಕುಟುಂಬಗಳು ಕೂಡ ವಾಸಿಸುತ್ತಿದ್ದು ಸುಮಾರು ವರ್ಷಗಳಿಂದ ಸಂಚರಿಸಲು ಸೂಕ್ತ ರೀತಿಯ ಮಾರ್ಗ ಇಲ್ಲದೆ ನರಕಯಾತನೆಯನ್ನು ಅನುಭವಿಸುತ್ತಿರುವ ಇಲ್ಲಿನ ಜನರಿಗೆ ತೊಂದರೆಯಾಗುತ್ತಿದ್ದು ಅಷ್ಟೇ ಅಲ್ಲದೆ ರಾತ್ರಿ ಹಗಲೆನ್ನದೆ ಚಿಕ್ಕ ಮಕ್ಕಳು ಶಾಲಾ ವಿದ್ಯಾರ್ಥಿಗಳು ಗರ್ಭಿಣಿ ಮಹಿಳೆಯರು ಸೇರಿದಂತೆ ವೃದ್ಧರು ಸೇರಿದಂತೆ ಇನ್ನಿತರರು ಇದೇ ರೀತಿ ದಿನನಿತ್ಯ ಕಷ್ಟಗಳನ್ನ ಅನುಭವಿಸುವಂತಾಗಿತ್ತು. ಈ ಹಿನ್ನೆಲೆಯಲ್ಲಿ ಎಸ್9 ಟಿವಿಯಲ್ಲಿ ವರದಿ ಪ್ರಸಾರವಾಗುತ್ತಿದ್ದಂತೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಲರ್ಟ್ ಆಗಿ ಈಗ ಕೊಳ್ಳೂರು ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆಗಳನ್ನ ಪರಿಶೀಲಿಸಿದ್ದಾರೆ. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ತಹಸೀಲ್ದಾರ್ ಎಸ್ಕೆ ತಂಗೋಳಿಯವರು ಮಾತನಾಡಿ, ಈಗಾಗಲೇ ನಾವು ಈ ಸಮಸ್ಯೆಯನ್ನ ನೋಡಿದ್ದೆವು, ರಸ್ತೆಯೆಲ್ಲ ಪೂರ್ತಿ ಹದಗೆಟ್ಟು ಇದನ್ನ ಆದಷ್ಟು ಶೀಘ್ರದಲ್ಲಿಯೇ ಸರಿಪಡಿಸಲು ಅಧಿಕಾರಿಗಳಿಗೆ ತಿಳಿಸಿದ್ದೇವೆ ಎಂದು ಮಾತನಾಡಿದ್ದಾರೆ. ಸೂಕ್ತ ಕ್ರಮ ಅಂತಂದ್ರೆ ನಾವು ಈಗ ವಿಸಿಟ್ ಮಾಡಿದೀವಿ, ನೋಡಿದೀವಿ, ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಅದನ್ನ ಸರಿಯಾಗಿ ಕ್ರಮ ತೆಗೆದುಕೊಂಡು ಅಲ್ಲಿ ಒಂದು ಎಸ್ಟಿಮೇಟ್ ಮಾಡಿ ಜನರಿಗೆ ಒಂದು ಒಳ್ಳೆಯ ದಾರಿ ಆಗೋ ಥರ ಮಾಡಲಿಕ್ಕೆ ಆಲ್ರೆಡಿ ನಾವು ಇವರಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ನಿರ್ದೇಶನ ನೀಡಿದ್ದೀವಿ. ಅವರು ಕೂಡ ಕ್ರಮ ಮಾಡ್ತೀವಂತ ಹೇಳಿದ್ದಾರೆ. ಇದು ಅಂದಾಜು ನಿಮ್ಮ ಒಂದು ಇದ್ರ ಮೇಲೆ ಎಷ್ಟು ಒಂದು ತಿಂಗಳದೊಳಗೆ ಆಗ್ತದೋ ಏನೋ, ಒಂದು 2-3 ತಿಂಗಳು ಬೇಕಾಗುತ್ತೆ, ಕಾಲಾವಕಾಶ ಎಷ್ಟು ಬೇಕಾಗಬೇಕು ಸರ್? ಈ ಒಂದು ಕಾಲಾವಕಾಶ ಅಂತಂದರೆ ಈಗ ಅದು ಶೀಘ್ರದಲ್ಲೇ ನಾಳಿಂದ ಬಂದು ಇದನ್ನೆಲ್ಲ ಸ್ಕೆಚ್ ಅದು ಹಾಕಿ ಎಲ್ಲ ಇದು ಮಾಡ್ತಾರೆ, ಮಾಡಿ ಅದಕ್ಕೆ ಮಿನಿಮಮ್ ಕಾಲಾವಕಾಶ ಬೇಕಾಗುತ್ತೆ, ಅತಿ ಶೀಘ್ರದಲ್ಲಿ ಮಾಡಲಿಕ್ಕೆ ನಾವು ಕ್ರಮ ಕೈಗೊಳ್ತೀವಿ. ಇನ್ನು ಇದೇ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಂಎಚ್ ದೇಶಪಾಂಡೆ ಅವರು ಕೂಡ ಮಾಧ್ಯಮಗಳ ಜೊತೆ ಮಾತನಾಡಿ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಲ್ಲದೆ ಇದೇ ಸಂದರ್ಭದಲ್ಲಿ ನಾವು ತಾಲೂಕಾ ಪಂಚಾಯತ್ ಅನುದಾನ, ಜಿಲ್ಲಾ ಪಂಚಾಯತ್ ಅನುದಾನ, ಶಾಸಕರ ಅನುದಾನದಲ್ಲಿ ಕಾಮಗಾರಿ ಮಾಡಲು ವ್ಯವಸ್ಥೆಯ ಬಗ್ಗೆ ಮಾತನಾಡಿಕೊಂಡು ಆದಷ್ಟು ಶೀಘ್ರದಲ್ಲಿ ಕಾಮಗಾರಿ ಪ್ರಾರಂಭಿಸುವುದಾಗಿ ಹೇಳಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ವಿಷಯ ನಿಮ್ಮ ಮಾಧ್ಯಮದ ಮೂಲಕ ಸುದ್ದಿ ಗೊತ್ತಾಯ್ತು ನಮಗೆ. ನಾನು ಮಾಧ್ಯಮ ಮಿತ್ರರಿಗೆ ಮಾತಾಡಿಕೊಂಡ್ವಿ, ಮಾತಾಡ್ಕೊಂಡ ನಂತರ ಮೊನ್ನೆ ಸಾಯಂಕಾಲ ಮಾತಾಡಿದ್ವಿ. ಮಾತಾಡಿದ್ರೆ ಇವತ್ತು ಹೋಗೋಣ, ಬುಧವಾರ ದಿವಸ ಕೊಳ್ಳೂರು ಗ್ರಾಮಕ್ಕೆ ವಿಸಿಟ್ ಮಾಡೋಣ, ನೋಡೋಣ ಅಂದ್ರೆ ನೋಡಿದ್ವಿ. ಪರಿಸ್ಥಿತಿ ಭಾಳ ಗಂಭೀರ ಐತಿ, ಇದು ಯಾಕೆ ಅಲಕ್ಷ ಆಗೈತೆ ಎಂಬುದು ನನಗೆ ಸಮಗ್ರವಾದ ಮಾಹಿತಿ ಇಲ್ಲ. ಯಾಕಂದ್ರೆ ಸರಿ ಸುಮಾರು ಒಂದು 3-3.5 ಕಿಲೋಮೀಟರ್ ರಸ್ತೆ ಇದು ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬಂದು ಇದು ಯಾಕೆ ಪ್ರಾಬ್ಲಮ್ ಆಗಿತ್ತು ಅಂಬುದು ನನಗೆ ಸರಿಯಾಗಿ ಮಾಹಿತಿ ಇಲ್ಲ. ಆದರೆ ನನಗೆ ಗೊತ್ತಿದ್ದ ಮಾಹಿತಿಗೆ ಕೆಲವೊಂದ್ಸಲ ತಾತ್ಪೂರ್ತಿಕವಾಗಿ ಗರ್ಸ್ ಹಾಕೋದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊತ ಬಂದಾರ, ಆದ್ರಿಗೆ ಅತಿ ಹೆಚ್ಚು ಮಳೆ ಆಗಿದ್ದರಿಂದ ಇದು ಸಂಪೂರ್ಣವಾಗಿ ಹದಿಗೆಟ್ಟು ರೈತರಿಗೆ ತೊಂದರೆ ಆಗೈತಿ. ಈಗಾಗಲೇ ಮಾನ್ಯ ತಹಸೀಲ್ದಾರ್ ಸಾಹೇಬ್ ಹೇಳ್ದಂಗೆ ನಾವು ಮತ್ತು AW ಸಾಹೇಬರು ನಾವು 3 ಜನ ಕೂತ್ಕೊಂಡು ಇದಕ್ಕೊಂದು ಲೈನ್ ಎಸ್ಟಿಮೇಟ್ ಸ್ಕೆಚ್ ಮಾಡಿಕೊಂಡು ಇದಕ್ಕೆ ಅನುದಾನ ಎಷ್ಟು ಬೇಕಾಗ್ತದೆ, ಈ ಅನುದಾನಕ್ಕೆ ನಾವು ಯಾರ್ಯಾರು ಹಾಕೊಳ್ಳಿಕ್ಕೆ ಅವಕಾಶ ಅದ. ಈ ತಮಗೆಲ್ಲ ಗೊತ್ತಿದ್ದಂಗೆ ನಾವು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆದಾಗ ನಾವು ಹಾಕೊಳ್ಳಿಕ್ಕೆ ಅವಕಾಶ ಐತಿ, ಅದ್ರ ಎಷ್ಟು ಐತಿ ಲಿಮಿಟ್ ಐತಿ. ಈಗ ಇದು ತಾವು ಕೊಟ್ಟಂಥ ಈ ರಸ್ತೆಯೆಲ್ಲ ಇನ್ಸ್ಪೆಕ್ಷನ್ ಮಾಡಿ ನೋಡ್ಲಿಕ್ಕಾಗಿನು ಸ್ವಲ್ಪ ಹೆವಿ ಅಮೌಂಟ್ ಬೇಕಾಗ್ತದೆ ದುಡ್ಡು. ಈ ದುಡ್ಡನ್ನು ನಾವು ಮಾಡಬೇಕಾದ ಕನ್ವರ್ಜೆನ್ಸ್ ಅಂತ ಇರ್ತದೆ. ಈಗ ಅದು ಮಾನ್ಯ ಜಿಲ್ಲಾ ಪಂಚಾಯತಿಯಿಂದಾಗಲಿ, ತಾಲೂಕು ಪಂಚಾಯತಿಯಿಂದಾಗಲಿ, ಅಥವಾ ಮಾನ್ಯ ಶಾಸಕರಿಂದಾಗಲಿ, ಯಾರ್ಯಾರ ಕಡೆ ಅವಕಾಶ ಸಿಗ್ತದೆ ಅದು ಕೊಲಾಬ್ರೇಷನ್ ಮಾಡಿಕೊಂಡು ಅದನ್ನು ಮಾಡಬೇಕಾಗ್ತದೆ. ಅದ್ರ ಒಂದು ವಿನಂತಿ ಏನಂತಂದ್ರೆ, ನಾನು ಅಲ್ಲಿ ಕೊಳ್ಳೂರು ಮೇನ್ ರೋಡ್ನಿಂದ ಹಿಡ್ಕೊಂಡು ಇಲ್ಲಿವರೆಗೆ ನೋಡ್ಲಿಕ್ಕೆ ಬಂದಾಗ ಜಮೀನುಗಳು ಕೆಲವೊಂದು ಹೆಚ್ಚು ಕಡಿಮೆ ತಮ್ಮ ತಮ್ಮ ಪ್ರೊಟೆಕ್ಷನ್ ಮಾಡ್ಕೊಳ್ಳಿಕ್ ಮಾಡಿದ್ದಾರೆ. ಅಲ್ಲಿ ನಾವು ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದ ದಯವಿಟ್ಟು ಏನಾದರೂ ಹೆಚ್ಚು ಕಡಿಮೆ ಇದ್ರೆ ಅವಕಾಶ ಮಾಡಿಕೊಡ್ಬೇಕು. ಈ ಒಂದು ವಿಷಯದಾಗ ಈಗ ಇಲ್ಲಿ ವಾಸಿಸ್ತಕ್ಕಂಥ ಒಂದು ಗ್ರಾಮಸ್ಥರು ನಿಮಗೆ ಯಾವ ರೀತಿ ಸಹಕಾರವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಎಲ್ಲರೂ ಹೊಲ್ಮನೆಯವ್ರು ಎಲ್ಲರೂ ಒಪ್ಪಿಗೆ ಕೊಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಈಗೇನು ಈ ಸ್ಟೇಜ್ನಿಂದ ಮುಂದೇನು ಸ್ಟಾರ್ಟ್ ಆಗ್ತದೆ, ಈ ಸ್ಟೇಜ್ನಲ್ಲಿ ಬೇಕಾದ್ರೆ ನಮ್ಮ ಜಮೀನ್ದಾಗ ನೀವು ರಸ್ತೆ ಮಾಡ್ಕೋಬೋದು ಬೇಕಾದ್ರೆ ಅಂತ ಅದನ್ನು ಒಪ್ಪಿಗೆ ಕೊಟ್ಟರೆ, ಆದರೆ ಇದು ಮಾತುಕತೆಯಾಗಿ ಸರಿ, ಆದರೆ ದಾಖಲಾತಿಯಾಗಿ ಮಾಡ್ಕೋಬೇಕಾಗ್ತದೆ. ಈ ದಾಖಲಾತಿ ಮಾಡ್ಕೋಬೇಕಾದಾಗ ಈ ಸರ್ವೆ ನಂಬರ್ ಹಿಡ್ಕೊಂಡು ಅಪ್ ಟು 1 ಕಿಲೋಮೀಟರ್ ಸರ್ವೆ ನಂಬರ್ ಎಷ್ಟು ಬರ್ತಾವ, ಅಕ್ಕಪಕ್ಕ ಎಷ್ಟು ಬರ್ತಾವ, ಅದನ್ನ ನೋಡಿ ಅಕ್ವೈರ್ ಮಾಡ್ಕೋಬೇಕಾದ್ರೆ ತಹಸೀಲ್ದಾರ್ ಸಾಹೇಬ್ ತಮ್ಮದೇ ಆದಂಥ ನಿಯಮ ಅದಾವ. ಈಗ ಆಲ್ರೆಡಿ ನಮಗಿದ್ದಂಥ ರೋಡ್ ಏನೈತಿ,
ಈ ರೋಡನ್ನು ವೈಡ್ ಮಾಡಿಕೊಂಡು ಇದನ್ನು ಹೆಂಗೆ ಮಾಡೋಕಂಬುದ ಬಗ್ಗೆ ನಾವು ಮುಂದ್ಗಡೆ ಈಗ ಇನ್ನೂ ಒಂದು 2 ಕಿಲೋಮೀಟರ್ ಹೋದ ನಂತರ ಸರ್ ಒಂದು ದೊಡ್ಡ ಪ್ರಮಾಣದೊಳಗೆ ಒಂದು ಹಳ್ಳ ಬರ್ತದೆ, ಆ ಹಳ್ಳಕ್ಕೆ ಒಂದು ಬ್ರಿಡ್ಜ್ ಕಲ್ಪಿಸಬೇಕನ್ನೋ ಅದನ್ನ ಹೇಳಿದ್ರಿ ಅವರು ಯಜಮಾನ್ ಹೇಳಿದ ಪ್ರಕಾರ ಸುಮಾರು ಒಂದು 100 ಮೀಟರ್ ಅಷ್ಟೇನು ಹಳ್ಳ ಐತೆ ಅಂತ. ಅದು ನಾಳೆಗೆ ನಮ್ಮ ಸಂಬಂಧಪಟ್ಟಂಥ ತಾಂತ್ರಿಕ ಸಿಬ್ಬಂದಿ ಎಲ್ಲರೂ ಬಂದು ವಿಸಿಟ್ ಮಾಡ್ತಾರೆ, ಮಾಡಿ ಎಲ್ಲರೂ ನೋಡಿಕೊಂಡು ಅದಕ್ಕೆ ಬ್ರಿಡ್ಜಿಗೆ ಎಷ್ಟು ಬೇಕಾಗ್ತದೆ ಅದು ನೋಡ್ಲಿಕ್ಕೆ ಬರ್ತದೆ. ಅಂದ್ರೆ ನಮ್ಮ ಮುಖ್ಯ ಬರೋದೇನಂದ್ರೆ ಕೊಳ್ಳೂರು ಮೇನ್ ರೋಡ್ನಿಂದ ಅಪ್ ಟು ಇಲ್ಲಿವರೆಗೆ ಒಂದು ಚೈನೇಜ್, ಇಲ್ಲಿಂದ ಹಿಡ್ಕೊಂಡು ಮುಂದೊಂದು ಚೈನೇಜ್ ಅದನ್ನು ಮಾಡ್ಕೋತೀವಿ. ಆದ್ರೆ ಒಂದು ವಿನಂತಿ ಏನಂದ್ರೆ ನಾವು ಆಶ್ವಾಸನೆ ಕೊಡ್ಲಿಕ್ಕೆ ಬಂದಿಲ್ಲ, ನೀವು ಮಾಧ್ಯಮದವ್ರ ಏನು ಸ್ನೇಹಿತರು ಏನು ಸುದ್ದಿ ಮಾಡಿದ್ರಿ ನಮ್ಮ ಕೊಳ್ಳೂರು ಗ್ರಾಮಸ್ಥರು, ನಾ ಬಂದು 8-9 ತಿಂಗಳದಾಗ ಪ್ರಥಮ ಬಾರಿಗೆ ನಾ ಕೊಳ್ಳೂರು 4 ಸಲ ಬಂದೀನಿ, ಆದ್ರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಂದಿದೀವಿ ಅಥವಾ ಫಸ್ಟ್ ನನಗೆ ಇವ್ರು ಸಹಕಾರ ಕೊಡ್ತೀನಿ ಅಂದ್ರೆ ನಾನು ನನ್ನ ಪಂಚಾಯತಿ ಪರವಾಗಿ ಏನು ಮಾಡೋಕೆ ನನ್ನ ಕಡೆಯಿಂದ ಅವಕಾಶ ಐತಿ ನಾ ಮಾಡ್ಕೊಡ್ತೀನಿ. ಆದರೆ ಒಂದು ವಿನಂತಿ ಏನಂದ್ರೆ ಇವ್ರು ಸರ್ ಹೇಳ್ದಂಗೆ ಸ್ವಲ್ಪ ಅನುದಾನದ ಬೇಕಾಗತ್ತೆ, ಆಮೇಲೆ ಕೆಲಸ ಮಾಡುವಂಥ ವ್ಯಕ್ತಿ ಮುಂದೆ ಬರಬೇಕಾಗತ್ತೆ, ದುಡ್ಡು ಇತ್ತಂದ್ರೆ ವ್ಯಕ್ತಿ ಮುಂದೆ ಬರ್ತಾನೆ, ದುಡ್ಡು ಶಾರ್ಟೇಜ್ ಇತ್ತ ವ್ಯಕ್ತಿ ಬರೋಂಗಿಲ್ಲ, ಅದಕ್ಕೆ ನಾವು ಸರಿ ಮಾಡಿಕೊಂಡು ಮಾಡಿಕೊಡೋದು ಎಷ್ಟು ಸಾಧ್ಯ ಆಗುತ್ತೆ ಅದು ಹಿಂಗೆ ಗಿರಿ ಕೊಡೋದು ಇಷ್ಟು ಟೈಮ್ ಅಂತ ಹೇಳಂಗಿಲ್ಲ, 100% ಪರ್ಮನೆಂಟ್ ರೋಡ್ ಮಾಡಿಕೊಡ್ತೀವಿ. ಕೂಡಿ ಸಹಕಾರ ಮಾಡಲು ಸಹಕಾರ ಮಾಡಿ ರಸ್ತೆ ಚಲೋ ಮಾಡ್ಕೊಂಡು ಅಂತೇಳಿ ಈಗಾಗಲೇ ನಾವು ಆಶ್ವಾಸನೆ ಕೊಟ್ಟಿವು. ಇನ್ನೂ ಆದರೂ ನಾವು ಎಲ್ಲರನ್ನೂ ಕೂಡಿ ಊರಾಗ ಎಲ್ಲರೂ ಅದು ಯಾವ್ಯಾವ ಹೊಲಗಳು ಬರ್ತಾವೋ ಯಾರ್ಯಾರು ರೈತರು ಅದಾರೋ ಅವ್ರ ಸಲಹೆ ಸೂಚನೆ ತೊಗೊಂಡು ಆ ಪ್ರಕಾರ ಅವ್ರೇನು ದಾಖಲಾತಿ ಕೊಡೋಂದಾರ ಆ ದಾಖಲಾತಿ ಸಹಿ ಮಾಡಿಸ್ಕೊಂಡು ಹೋಗಿ ನಾವು ಒಪ್ಪಿಸುವಂಥ ಕೆಲಸ ನಾವು ಗ್ರಾಮದವರು ಮಾಡ್ತೀವಿ. ಆನಂತರ ಅವ್ರನ್ನ ಯಾರು ಕಾಂಟ್ರಾಕ್ಟ್ ಬಿಡ್ತಾರೋ ಅವರೆಲ್ಲರಿಗೂ ಕೂಡ ನಿಮ್ಗೆ ಸಹಕಾರ ಮಾಡಿದ್ರೆ ಇದು ರಸ್ತೆ ಆಕೈತಿ ಅನ್ನೋದು ನಮಗೂ ಇದೈತಿ, ಅದನ್ನು ನಾವು ಮಾಡ್ತೀವಿ ಅಂತ ತಕ್ಷಣ ತಮ್ಮ ಮೂಲಕ ನಾ ಹೇಳಕ್ಕೆ ಬಯಸ್ತೇನೆ. ಈಗ ಅಧಿಕಾರಿಗಳು ಭೇಟಿ ನೀಡಿದಕ್ಕೆ ನಿಮ್ಮಲ್ಲಿ ನಿಮಗೆ ಸಂತೋಷ ಆಗ್ಯದೋ? ಸಂತೋಷ ಆಗೈತ್ರಿ, ಒಳ್ಳೇದಾತಿ ಬಂದು ಅವ್ರನ್ನ ವೀಕ್ಷಣೆ ಮಾಡಿದ್ರು, ಅವ್ರಿಗೂ ಮನವರಿಕೆ ಆಗೈತಿ. ಮನವರಿಕೆ ಆಗೋದ್ರಿಂದ ಇದು ಮುಂದೆ ಕೆಲಸ ಆಕತ್ತೆ ಅಂತೇಳಿ ನಮಗೂ ಭರವಸೆ ಹುಟ್ಟೈತಿ ಇವತ್ತಿಂದ. ಈ ಸಂದರ್ಭದಲ್ಲಿ ರಾಮದುರ್ಗ ತಹಸೀಲ್ದಾರ್ ಎಸ್ ಕೆ ತಂಗೋಳಿ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಎಂ ಎಚ್ ದೇಶಪಾಂಡೆ, ಸಹಾಯಕ ಕಾರ್ಯಪದಕ ಅಭಿಯಂತರರು ಮಹಾದೇವ್ ಕೋಳಿ ಸೇರಿದಂತೆ ಪಿಡಿಒ ಬಸನಗೌಡ ಪಾಟೀಲ್ ಕೂಡ ಇದೇ ವೇಳೆ ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಸುರೇಶ್ ಗಿಂಜಾಳಿ, S9 TV, ರಾಮದುರ್ಗ. ಇದಾಗಿತ್ತು ಈ ಹೊತ್ತಿನ ಟಾಪ್ ನ್ಯೂಸ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ S9 TV. ಸುದ್ದಿ ನಿಮ್ಮಿಂದ, ಸದ್ದು ನಮ್ಮಿಂದ.